ಹಾಯ್ ಎಲ್ಲರೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸ್ಟೂಡೆಂಟ್ ನ್ಯೂಸ್ ಲೈವ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ನಿಮ್ಗೆ ತಿಳಿಸ್ಕೊಡ್ತಾನಪ್ಪ ಅಂದರೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದ್ರಲ್ಲ ಅರ್ಜುನ್ ಮಹೀಂದ್ರ 295 ಟ್ಯಾಕ್ಟರ್. ಫ್ರೆಂಡ್ಸ್, ಗಾಡಿಯನ್ನು ಎಕ್ಸಲೆಂಟ್ ಇದೆ. ಇದ್ರ ಬಗ್ಗೆ ಫುಲ್ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಆಲ್ ಅಂತ ನೋಟಿಫಿಕೇಶನ್ ಕೊಡಿ. ಫ್ರೆಂಡ್ಸ್, ಒಂದು ಲೈಕ್ ಕೊಡಿ. ಫ್ರೆಂಡ್ಸ್, ಅದೇ ರೀತಿ ಶೇರ್ ಬಟನ್ ಇದೆಯಲ್ಲ, ಶೇರ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಿಮ್ಮ ವಾಟ್ಸಪ್ಪು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು ಅದರ ಯಾವುದೇ ಮೆಸೇಜ್ ಮಾಡೋ ಫೀಚರ್ಸ್ ಇದ್ದರೂ ಕೂಡ ನೀವು ಅದಕ್ಕೆ ಮೆಸೇಜ್ ಮಾಡಿ. ಫ್ರೆಂಡ್ಸ್, ಈ ರೀತಿ ಮಾಡೋದ್ರಿಂದ ಏನು ಬೆನಿಫಿಟ್ಸ್ಪ ಅಂದರೆ ನಾವು ಹಾಕಿರೋ ವಿಡಿಯೋಗಳು ಫ್ರೆಂಡ್ಸ್ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ. ಫ್ರೆಂಡ್ಸ್, ನಾ ಇಲ್ಲಿ ಒಂದು ಕಂಡೀಷನ್ ಹೇಳ್ತಾನೆ ಏನಪ್ಪ ಅಂದರೆ ನಿಮ್ಮ ಟ್ಯಾಕ್ಟರ್ಗಳು ಮಾರಾಟಕ್ಕಿದ್ರೆ ಡಿಸ್ಕ್ರಿಪ್ಷನಲ್ಲಿ ನಾನು ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ, ಅಲ್ಲಿ ಬಂದು ನೀವು ಜಾಯ್ನ್ ಆಗಿಬಿಟ್ಟು ನಿಮ್ಮ ಟ್ಯಾಕ್ಟರ್ನ ಕಳಿಸ್ಕೊಡ್ಬೇಕು. ಮತ್ತು ಈ ಓನರ್ ನಂಬರ್ ಬೇಕಾದರೆ ಕೂಡ ಅದು ಡಿಸ್ಕ್ರಿಪ್ಷನಲ್ಲಿರುತ್ತೆ. ಇಲ್ಲ ಕಮೆಂಟ್ ಬಾಕ್ಸ್ನಲ್ಲೇ ನೀವು ನಾನು ಕಮೆಂಟ್ ಮಾಡಿ ಫ್ರೆಂಡ್ಸ್, ನಾನು ಕಳಿಸ್ಕೊಡ್ತೀನಿ. ಫ್ರೆಂಡ್ಸ್, ಈ ಗಾಡಿ ಬಂದುಬಿಟ್ಟು ಎಲ್ಲಿಪ್ಪ ಅಂದರೆ ಗದಗ್ನಲ್ಲಿದೆ. ಗಾಡಿಯನ್ನು ಎಕ್ಸಲೆಂಟ್ ಇದೆ, ಗುಡ್ ಕಂಡೀಷನ್ ಅಂತ ಇದ್ದಾರೆ. ನಿಮ್ಗೆ ಇಷ್ಟ ಆದರೆ ತೊಳಿ ಫ್ರೆಂಡ್ಸ್. ಗದಗ್ನಲ್ಲಿದೆ ಗಾಡಿ ಮಾಡಲ್ ಬಂದುಬಿಟ್ಟು 2008. ಫ್ರೆಂಡ್ಸ್, ಒಂದು ಸಲ ಓನರ್ನ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಗಾಡಿ ಬೇಕಾದ್ರೆ ತೊಳಿ ಫ್ರೆಂಡ್ಸ್. ಟೋಟಲ್ ಅರೌಂಡ್ ಅಮೌಂಟ್ ಬಂದುಬಿಟ್ಟು 1,80,000 ಅಂದರೆ 1,80,000. ಒಂದು ಸಲ ಓನರ್ನ ಕೇಳಿ ಫ್ರೆಂಡ್ಸ್. ಓನರ್ ಹ್ಞೂ ಅಂದರೆ ನೀವು ಗಾಡಿನ ತೊಗೋಬೋದು. ಏನೇ ಮಾತುಕತೆ ಇದ್ದರೂ ಕೂಡ ನೀವು ಓನರ್ ಕೂಡ ಮಾತಾಡಿ ಫ್ರೆಂಡ್ಸ್, ನಿಮ್ಮ ಗಾಡಿ ಬೇಕಾದ್ರೆ ತೊಳಿ ಫ್ರೆಂಡ್ಸ್. ಅದೇ ರೀತಿ ನಿಮ್ಮ ಟ್ಯಾಕ್ಟರ್ಗಳು ಕೂಡ ಮಾರಾಟಕ್ಕಿದ್ರೆ ನೀವು ನನಗೆ ಕಳಿಸ್ಕೊಡ್ಬೇಕು ಫ್ರೆಂಡ್ಸ್. ಇನ್ಸ್ಟಾಗ್ರಾಮಲ್ಲಿ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ಇನ್ಸ್ಟಾಗ್ರಾಮ್ದಾಗಿ ನನಗೆ ಕಳಿಸ್ಕೊಡಿ ಫ್ರೆಂಡ್ಸ್. ನಿಮ್ಮ ಟ್ಯಾಕ್ಟರ್ ಕೂಡ ನಾನು ಈ ರೀತಿ ವಿಡಿಯೋ ಮಾಡಿ ಕಳಿಸ್ಕೊಡ್ತೀನಿ. ಅದೇ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಗಾಡಿ ಬಂದುಬಿಟ್ಟು ಗದಗ್ನಲ್ಲಿದೆ. ಟೋಟಲ್ ಅಮೌಂಟು 1,80,000, 2008 ಮಾಡಲು ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಫ್ರೆಂಡ್ಸ್. ನಿಮ್ಗೆ ಇಷ್ಟ ಆದರೆ ಟ್ಯಾಕ್ಟರ್ನ ತೊಗೊಳ್ಳಿ ಫ್ರೆಂಡ್ಸ್. ಆಲ್ ದ ಬೆಸ್ಟ್ ಫ್ರೆಂಡ್ಸ್. ಥ್ಯಾಂಕ್ ಯು. ಮುಂದಿನ ನೋಡೋದಲ್ಲಿ ಸಿಗೋಣ.